ಅಂತಾರೆ ಇದು ಮರಾಲೆ ಅಥವಾ ಬೆಪ್ಪಾಲೆ ಅಂತಾರೆ. ಈಗಿರೋ ಸ್ವಭಾವ ಏನು ಅಂದರೆ ಹಾವು ಕಡಿದ್ರೆ ಬರ್ತತೆ, ಯಾವ ಜಾತಿ ಹಾವು ಕಡಿದ್ರೆ ಹಾಕ್ಬೋದು, ಚರ್ಮ ರೋಗಕ್ಕೂ ಬರ್ತತೆ, ಹರ್ಬಾವು ಅಂತ ಆಗ್ತತೆ. ಮೈಯಾಗಿ ಎಲ್ಲ ಅಲ್ಲೇ ಊದ್ಕೊಂತತೆ, ಒಂದ್ಸರಿ ಕೈಯಾಗ ಊದ್ಕೊಂತತೆ, ಒಂದ್ಸರಿ ಕಾಲ ಊದ್ಕೊಂತತೆ, ಒಂದ್ಸರಿ ಹೊಟ್ಟೆಗೆ, ಒಂದ್ಸರಿ ಬೆನ್ನಾಗ ಊದ್ಕೊಂತತೆ. ಮೈಯೆಲ್ಲ ಓಡಾಡ್ಕೊಂಬಂದು ಕುತ್ತಿಗೆ ಬಂದ ಮನುಷ್ಯ ಸತ್ತೋಗ್ತಾನೆ ಅಂತಾರು. ಇಂಥ ಒಂದು ನಾಲ್ಕೈದೆಲ್ಲ ಕಿತ್ಕೊಂಡು ಎಲ್ಲಿ ಊತ ಬಂದಿರ್ತತ ಈ ಸೊಪ್ಪು ಕುಟ್ಬಿಟ್ಟು ಅಲ್ಲಿಗೆ ಹಿಂಗೆ ಕೆಳಗೆ ಕೆಳಿಬೇಕು. ಒಂದೆಲೆ ಮಾತ್ರ ಕುಟ್ಟಿ ಒಂದು ಲೋಟ ತಣ್ಣೀರೊಳಕ್ಕೆ ಹಾಕಿ ಸೋಸ್ಕೊಂಡು ಕುಡಿದ್ರೆ ಹರ್ಬಾವು ಮೇಲಾಗ್ತತೆ. ಮೂರು ದಿವಸ ಹಂಗೆ ಮಾಡಿದರೆ ಹಾವು ಕಡ್ದಿದ್ದಕ್ಕೂ ಚರ್ಮ ರೋಗಕ್ಕೆ ಇದನ್ನು ಇದು ತೊಟ್ಟೆ ಯೂಸ್ ಮಾಡಬೇಕು. ನೋಡ್ರಿ ಈಗಿರೋ ತೊಕ್ಕಡೆ ಇದು ಹಿಂಗೆ ತಕ್ಕೊಂಡು ಯೂಸ್ ಮಾಡಬೇಕು. ಈ ಥರ ಮಾಡ್ಕೋಬೇಕಿದ್ರು. ಇದು ಉತ್ತರಾಣಿ ಅಂತೇಳಿ, ಕೆಂಪು ಉತ್ತರಾಣಿ ಬಿಡೋದು ಯಾವುದೇ ಹೊರ ಹಾಕ್ಬೋದು. ಇದ್ರ ಕಡ್ಡಿಯೆಲ್ಲ ಸೇರ್ಸಿ ಹಾಕ್ಕೋಬೋದು ಹಾವು ಕಡಿದ್ರೆ. ಇದನ್ನು ಯಾವ ಥರ ಮಾಡಬೇಕು ಅಂದರೆ ಈ ಥರ ಮಾಡ್ಬೇಕು. ಇದನ್ನು ಅಮೃತ ಬಳ್ಳಿ ಇದು, ಇದನ್ನ ಹೆಂಗೆ ಯೂಸ್ ಮಾಡ್ಬೇಕು ಅಂತ ಹೇಳಿ ಹೇಳ್ತೀನಿ ನೋಡ್ರಿ. ಇದು ಎಲೆ ಹಿಂಗಿರ್ತತೆ, ಬಳ್ಳಿ ಹಿಂಗಿರ್ತದೆ ದಪ್ಪಗಿರೋದು. ಇದು ಅಮೃತ ಬಳ್ಳಿ ಅಂತ ಹೇಳಿ ಕಟ್ ಮಾಡಿ ಹಾಕಿ ಸೇರಿಸ್ಕೋಬೇಕು ನೋಡ್ರಿ. ಇದರ ಹೆಸರು ನೆಲಬೇವು ಅಂತ ಕರಿತೀವಿ, ಇದಕ್ಕೆ ಇನ್ನೊಂದು ಹೆಸರು ಚಿರಾಯಿತ ಅಂತ ಕರೀತಾರೆ. ಇದೊಂದಿದ್ರೆ ಸಂಜೀವನಿ ಇದ್ದಂಗೆ, ಯಾವ ಆವಾನ ಕಡಿಲಿ. ಇದನ್ನ ತಿಂದು ವಾಂತಿ ಮಾಡಿಸ್ಬೇಕು, ಕಫ ಎಲ್ಲ ಈಚೆಗೆ ಬರ್ತತೆ. ಇದೊಂದು ನೆಲಬೇವು ಒಂದು ಕೊಟ್ಟರೆ ನಾಗರಾವ್ ಕಡಿದ ಮೇಲೆ ಆಗ್ತತೆ. ರಕ್ತಮಂಡಲ, ಉರ್ಮಂಡಲ, ಕೊಳತ್ಮಂಡಲ, ಅಸ್ರಾವು ಕಡಿದ್ರೆ ಇವೆಲ್ಲ ಮೂಲಿಕೆನ ಸೇರಿಸ್ಕೊಡ್ಬೇಕು. ಎಲ್ಲ ಹಿಂಗೆ ಮಾಡಿ ಹಿಂಗೆ ಮಾಡಾದ್ಮೇಲೆ ಇದನ್ನೇನು ಮಾಡಬೇಕು ಅಂದರೆ, ಇವಾಗ ಕುಟ್ಟೋದು ಕಮ್ಮಿ, ಇದು ತೆನ್ನಾಗ ಮಲ್ಲಿ ಅಂತ ಹೇಳಿ ಆಮೇಲೆ ತೊಗಲೆ ತೆಗ್ದು ಇದ್ದು ಇದೇನು ಮಾಡಬೇಕು ಅಂದರೆ ಇಷ್ಟು ತಗೊಂಡು ಮಿಕ್ಸಿ ಒಳಗೆ ಹಾಕಿ ರುಬ್ಬಬೇಕು. ರುಬ್ಬಿಟ್ಟು ಬಾಂಡ್ಲಿ ಒಳಗೆ ಹಾಕಿ ಬಿಸಿ ಮಾಡಬೇಕು. ತಿರ್ಗಾ ಮಿಕ್ಸಿ ಒಳಗೆ ರುಬ್ಬಬೇಕು. ಆರು ಸರಿ ರುಬ್ಬಿದ್ರೆ ಪೌಡ್ರ್ ಆಗ್ತೈತೆ ಒಣಧೂಳು, ಅದು ಮೂರು ಬೆಟ್ಟನಾಗೆ ತಗೊಂಡು ಬಾಳಿಕ್ಕೆ ಹಾಕ್ಯಂಡು ತಿನ್ನೋದು. ಚರ್ಮ ರೋಗ ಆಗಿರೋರಿಗೆ, ಸೂರ್ಯ ಸಸ್ಸು ಅಥವಾ ಡ್ರೈ ಸ್ಕಿನ್ ಆಗಿರೋರಿಗೆ, ಹಾವು ಕಡ್ದಿರೋರಿಗೆ ಇದು ಹೊಸ ಔಷಧಿನೇ ಕೊಡ್ಬೋದು. ಎಲ್ಲ ಕುಟ್ಟಿ ವಾಂತಿ ಮಾಡಿಸಿದ್ರೆ ಕಾಯಿಲೆ ಮೇಲೆ ಆಗ್ತತೆ. ಈ ಸೂರ್ಯ ಸಸ್ಸನ್ನು ಕಾಯಿಲೆಗೆ ಇದನ್ನು ಪೌಡ್ರ್ ಮಾಡಿ ಬೆಲ್ಲ ಹಾಕ್ಯಂಡು ದಿನ ತಿನ್ನಬೇಕು. ಬೆಳಗ್ಗೆ ಸಂಜೆ, ಬೆಳಗ್ಗೆ ಸಂಜೆ 60 ದಿವಸ ತಿನ್ನಬೇಕು. ಇದನ್ನು 60 ದಿವಸ ತಿಂದರೆ ಕಾಯಿಲೆ ಮೇಲೆ ಆಗ್ತೈತಿ. ಇದರಲ್ಲಿ ಪತ್ತಿ ಇರಬೇಕು, ಪತ್ತಿ ಇಂಪಾರ್ಟೆಂಟು. ಎಣ್ಣೆ ಪದಾರ್ಥ ಏನು ತಿನ್ನಬಾರ್ದು. ತೊಗರಿಬೇಳೆ ಸಾರು, ಹುಳ್ಳಿಕಾಳು ಸಾರು, ಮೂಲಂಗಿ ಸಾರು, ನುಗ್ಗೆ ಸೊಪ್ಪಿನ ಸಾರು, ಸಬ್ಬಕ್ಕಿ ಸೊಪ್ಪಿನ ಸಾರು, ಹಾಗಲಕಾಯಿ ಸಾರು ತಿನ್ಬೋದು. ಖಾರ ಪುಡಿ, ಮಸಾಲೆ ಪುಡಿ, ಉಪ್ಪು, ಹುಣಸೆಹಣ್ಣು, ಬೆಳ್ಳುಳ್ಳಿ, ಜೀರಿಗೆ ಮೆಣಸು ತಿನ್ಬೋದು. ಧನಿಯಾ ಪುಡಿ ತಿನ್ಬೋದು. ತಿಂದಿದ್ದು ಹಲಸೆಣ್ಣೆಕಾಳು, ಅವರೆಕಾಳು, ಕಡಲೆಕಾಳು, ಹೆಸರುಕಾಳು ತಿನ್ನಬಾರ್ದು, ಒಗ್ಗರಣೆದೇನು ತಿನ್ನಬಾರ್ದು, ಮಾಂಸ ಮೊಟ್ಟೆ ತಿನ್ನಬಾರ್ದು. ಟೊಮೊಟೊ, ಬದನೆಕಾಯಿ, ಕಡಲೆಕಾಯಿ, ತೆಂಗಿನಕಾಯಿ, ಕುಂಬಳಕಾಯಿ, ಸೋರೆಕಾಯಿ, ಹೀರೆಕಾಯಿ, ಆಲೂಗಡ್ಡೆ, ಬದನೆಕಾಯಿ ಇಂಥದ್ದೆಲ್ಲ ತಿನ್ನಬಾರ್ದು. ಇನ್ನೊಂದು ಇಂಪಾರ್ಟೆಂಟ್ ಏನು ಅಂದರೆ, ಸ್ನಾನ ಮಾಡ್ಬೇಕಾದ್ರೆ ಸೀಕಾಯಿ ಪುಡಿ ಮಾತ್ರ ಯೂಸ್ ಮಾಡಬೇಕು. ಸೋಪು ಶಾಂಪು ಮುಟ್ಟಿದ್ರೆ ಕಾಯಿಲೆ ಜಾಸ್ತಿ ಆಗ್ತದೆ. ಸರ್, ನಮ್ಮ ಹೆಸರು ಕೆ ನರಸಿಂಹಮೂರ್ತಿ, ರಾಜನಪಾಳ್ಯ, ಪಳ್ಳನಹಳ್ಳಿ ಹೋಬಳಿ, ಕೊರಟಗೆರೆ ತಾಲೂಕು, ಕೋಡ್ಲಹಳ್ಳಿ ಫೋಸ್ಟು, ಕೆಮ್ಮನಹಳ್ಳಿ ಗ್ರಾಮ ಪಂಚಾಯತಿಗೆ ಸೇರಿದಂಥ ರಾಜನಪಾಳ್ಯದಲ್ಲಿ ಸನ್ಮಾನ್ಯ ಶ್ರೀ ಚಿಕ್ಕಣ್ಣನವರ ತಂದೆ ಆದಂಥ ಅವರ ಅಪ್ಪವರು ತಾತನವರು ಔಷಧಿ ಕೊಡ್ತಾಯಿದ್ರು ಹಾವು ಕಡ್ದಿದ್ದಕ್ಕೆ ಇನ್ನೊಂದು ಮತ್ತೊಂದು ಯಾವುದೇ ಕಾಯಿಲೆ ಕಶಾಲೆಗೆ ಎಲ್ಲರಿಗೂ ಉತ್ತಮವಾದ ಗುಣ ಆಗಿತ್ತು. ಇತ್ತೀಚೆಗೆ ಅವರು ನಿಧನ ಆದ ಕಾರಣಾಂತರದಿಂದ ಅವರು ಮೊಮ್ಮಗನಾದಂಥ ಚಿಕ್ಕಣ್ಣನವರು ಔಷಧಿ ಕೊಡ್ತಿದ್ದಾರೆ. ಸುಮಾರು ಜನ ಆ ಕಡೆ ಈ ಕಡೆ ಬೆಂಗಳೂರು ಅಕ್ಕಪಕ್ಕದ ಜಿಲ್ಲೆಗಳಿಂದ ಬಂದು ಔಷಧಿ ಸ್ವೀಕರಿಸ್ಕೊಂಡು ಹೋಗ್ತಾರೆ. ಎಲ್ಲರಿಗೂ ಅನುಕೂಲ ಆಗಿದೆ, ತೊಂದರೆ ಏನೂ ಆಗಿಲ್ಲ, ಎಲ್ಲರಿಗೂ ಒಳ್ಳೆ ಮೆಡಿಸಿನ್ ಕೊಡ್ತಾ ಇದ್ದಾರೆ, ಚೆನ್ನಾಗಿ ನಡ್ಕೊಂಡು ಹೋಗ್ತಿದೆ. ಹಿಂಗೆ ಇನ್ನು ಮುಂದೆ ನಡ್ಕೊಂಡು ಹೋಗ್ಲಿ ಅನ್ನೋದೊಂದು ಅಭಿಪ್ರಾಯ ನಮ್ಮೂರಿನ ಗ್ರಾಮಸ್ಥರ ಕಡೆಯಿಂದ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. 8-10 ಆಯತೆ ಪಿಡಿಸ್ ಬಂದು ಅಂತ ಅಂದರೆ ಅಂಥವ್ರಿಗೂ ನಾವು ಔಷಧಿ ಕೊಟ್ಟು ಸುಮಾರು ಜನಕ್ಕೆ ಮೇಲ್ ಮಾಡಿದ್ದೀವಿ. ಏನು ಮಾಡ್ಬೇಕಪ್ಪ ಅಂದರೆ, ಒಂದಿಡಿ ತುಂಬೆ ಸೊಪ್ಪು, ಇದ್ರ ಸೊಪ್ಪು ಒಂದಿಡಿ, ಸಾರು ಮಾಡ್ತೀವಲ್ಲ ಒಂದು ನುಗ್ಗೆ ಸೊಪ್ಪು ಒಂದಿಡಿ, ಅಗಸೆ ಸೊಪ್ಪು ಅಥವಾ ಸೇಡೆ ಸೊಪ್ಪು, ನಾವು ಕುರಿಮರಿ ಕಟ್ಟೋದು, ಮೂರು ಒಂದೊಂದು ಇಡಿ ತಂದು
ವಸಗ ಬಿಟ್ಟು ರಸ ತೆಗಿಬೇಕು. ರಸ ತೆಗೆದು ಒಂದು ಲೋಟದೊಳಗೆ ಬಿಟ್ಟು ಒಂದು ಅರ್ಧ ಟೀ ಲೋಟ ಒಂದು ನಿಂಬೆಹಣ್ಣು ಕುಯ್ದುಬಿಟ್ಟು ಹಿಂಡಬೇಕು. ಹಿಂಡಿಬಿಟ್ಟು ಮಂದಿಯವ್ರ ಹೆಸರು ಹೇಳಿ ಕುಡಿಸ್ಬೇಕು. ಒಂದಿಷ್ಟಪ್ಪ ಬೆಲ್ಲ ಕೊಡಬೇಕು ಒತ್ತಲಿಸ್ಕೊಳಕ್ಕೆ. ಭಾನುವಾರ ಭಾನುವಾರ ಮೂರು ಭಾನುವಾರ ಅಥವಾ ಐದು ಭಾನುವಾರ ಕೊಟ್ಟರೆ ಅವ್ರಿಗೂ ಕಾಯಿಲೆ ಮೇಲಾಗ್ತದೆ ಕುಡಿಸು. ಅಂದರೆ ಅವರು ಕೊತ್ತಿರಬೇಕು ತೊಗರಿಬೇಳೆ ಮೂಲಂಗಿ ನುಗ್ಗೆ ಸೊಪ್ಪು ಸಬ್ಬಕ್ಕೆ ಸೊಪ್ಪಿನ ಸಾರಿಗೆ ಊಟ ಮಾಡಬೇಕು. ಎಣ್ಣೆ ಪದಾರ್ಥ ಯಾವುದು ತಿನ್ನಬಾರ್ದು. ಹೊಟ್ಟೆ ನೋವು ಅಂತ ಬರ್ತೈತೆ, ಹೋದ್ರೆ ಒಳಕುಟ್ಟು ಹೊಟ್ಟೆ ನೋವು ಬಂದರೆ ಮಕ್ಕಳಾಗಲ್ಲ. ಅದಕ್ಕೇನು ಮಾಡಬೇಕು ಅಂದರೆ ಡೇಟ್ ಆದಾಗ ನೋಡ್ರಿ ಇದು ಶಿವಲಿಂಗ ಬೀಜ ಅಂತೇಳಿ ಈ ಬೀಜ ಕೊಟ್ಟರೆ 8 ವರ್ಷ 10 ವರ್ಷ ಮಕ್ಕಳಾಗದಿದ್ದರೆ ಮಕ್ಕಳಾಗ್ತವೆ. ಈಗ ಶಾಗದಡ ಅಂತೇಳಿ ಸಿರಾದ ಹತ್ರ ಹೆಣ್ಮಗ ಆಯತ್ತೆ, ಹಾಸನದಾಗೆ ಗಂಡ್ಮಗ ಆಯತ್ತೆ. ಇಲ್ಲಿ ನಮ್ಮ ಅನ್ನಾರ್ನಲ್ಲಿ ಸುಮಾರು ಒಂದು 7-8 ಮಕ್ಕಳಾಗಿದೆ. 8 ವರ್ಷ 10 ವರ್ಷ 11 ವರ್ಷ ಮಕ್ಕಳಿಲ್ದಿರೋನು ಈ ಬೀಜ ಕೊಟ್ಟು ಮಕ್ಕಳಾಗಿದೆ. ಹೊಟ್ಟೆ ನೋವು ಬರ್ದಾರ ತಗೊಂಡ್ರೆ ಮಾತ್ರ ಮಕ್ಕಳಾಗ್ತವೆ ಈ ಬೀಜ. ಹೊಟ್ಟೆ ನೋವು ಬರೋಂಗಿದ್ರೆ ಅದಕ್ಕೂ ಕೊಡ್ತೀವಿ, ಅದು ಡೇಟ್ ಅದಾಗ ತಗೋಬೇಕು. ಅದು ತಗೊಂಡಿದ್ದು ತಗೊಂಡ್ರೆ 100% ಗ್ಯಾರಂಟಿ 3 ತಿಂಗಳಿಗೆ ರಿಸಲ್ಟ್. ಹಾವು ಕಡ್ದು ಊತ ಬಂತು ಹೊಲ್ದ ಹತ್ರ ಓಡ್ಬೇಕಾದ್ರೆ ಕಡ್ಡಿ ತಗುಲಿ ಊತ ಬಂತು, ಕಬ್ಬಿಣ ರಾಡ್ ತಗೊಂಡು ಊತ ಬಂತು ಅಂತಂದರೆ ಮೊಣಕಾಲು ತಕ್ಕ ಊತ ಬಂದರೆ ಬಂದರೆ ಸ್ವಲ್ಪ ಬಿಡಿಸ್ಕೊಡ್ತೀವಿ. 3-4 ದಿವಸ 5 ದಿವ್ಸಕ್ಕೆ ಮೇಲಾಗ್ತೈತೆ. ತೊಡೆ ತಕ್ಕ ಊತ ಬಂದಿದ್ರೆ 8-10 ದಿವಸ ಬೇಕು. ತೊಡೆ ತಕ್ಕ ಊತ ಬಂದರೆ ಮುಂಗಾಲು ತಕ್ಕ ಮೇಲ್ ಮಾಡ್ಬೋದು. ಮುಂಗಾಲಿಗೆ ಊತ ಇಳಿದ್ಮೇಲೆ ಕಿವಾಗ ಗಾಯ ಆಗ್ತೈತೆ. ಕಿವಾಗ ಗಾಯ ಆದರೆ 2-3 ತಿಂಗಳು ಬೇಕು ಆ ಗಾಯ ಮೇಲ್ ಮಾಡೋಕ್ಕೆ, ಅದನ್ನು ಮೇಲ್ ಮಾಡ್ತೀವಿ ನಾವು. ಕೈಯಾಗಲಿ ಕಾಲಾಗಲಿ ಊತ ಬಂದರೆ ಮೊಣಕೈ ತಕ್ಕ ಊತ ಬಂದರೆ ಬರೀ 3-4 ದಿವಸಕ್ಕೆ ಮೇಲ್ ಮಾಡ್ತೀವಿ ಬಂದರೆ ಸೊಪ್ಪು ಕಟ್ಟಿ. ಯಾರಿಗಾದರೂ ಊತ ಬಂದಿದ್ರೆ ಯಾರಾದರೂ ಕಟ್ಟಿ ಮೇಲ್ ಮಾಡ್ಕೋಬೋದು. ಚರ್ಮ ರೋಗ ಅನ್ನಲ್ಲ ತಲೆಗೋಗಿರ್ತೈತೆ, ಎಲ್ಲ ನೆವೆ ಆಗ್ತೈತೆ, ಮೈ ಮೇಲೆಲ್ಲ ಬೆಳಬೆಳೆ ಸಿಪ್ಪೆ ಎದ್ದಾಡ್ತಾ ಇರ್ತೈತೆ, ಕೆರಿತಾ ಇರ್ತಾರೆ, ಚಕ್ ಚಕ್ಕೆ ಉದುರ್ತಾ ಇರ್ತೈತೆ. ಆಗ ಅಂಥರ್ಗು 15 ವರ್ಷ ಆಯ್ತು ಕಾಯಿಲೆ ಬಂದು 20 ವರ್ಷ ಆಗೈತೆ ಅಂದ್ರೂ ನಾವು ಔಷಧಿ ಕೊಟ್ಟು ನಾವು ಇದುವರೆಗೂ ಸುಮಾರು ಜನ 1000 ಜನ ಮೇಲ್ ಮಾಡಿದ್ದೀವಿ. ಚರ್ಮ ರೋಗ ಅಂತೇಳಿ ಹೇಳ್ತಾರೆ ಅದನ್ನು, ಸೂರ್ಯ ಸಸ್ ಅಂತಾರೆ. 75 ದಿವಸಕ್ಕೆ ನಾವು ಖಚಿತವಾಗಿ ಮೇಲ್ ಮಾಡಿದ್ದೀವಿ. ಪೈನ್ಸ್ ಕಾಯಿಲೆ ಎಕ್ಸಸ್ ಆಫ್ ಈಟ್ ನಿಂತ ಬರ್ತೈತೆ, ಬ್ಲಡ್ ಹೋಗ್ತೈತೆ. ಆ ಬ್ಲಡ್ ಹೋಗೋದಕ್ಕೆ ಪೈಲ್ಸ್ ಅಂತೇಳಿ ಕರೀತಾರೆ. ಕೆಲವ್ರು ನೋವು ಬರ್ತೈತೆ, ಮೊಳಕೆ ಇರ್ತೈತೆ. ಅಂಥವ್ರಿಗೆ ತಂಗಡಿ ಚಕ್ಕೆ ತೆಂಗಿನ ಅಂಬಾಳೆ ಕಲ್ನಾರು 3 ಕುಟ್ಟಬೇಕು. ಕುಟ್ಟಿ 200 ml ಮಜ್ಜಿಗೆಗಳಿಗೆ ಹಾಕ್ಬೇಕು. ಹಾಕ್ಬಿಟ್ಟು 10 ನಿಮಿಷ ಬಿಟ್ಟು ಸೋಸಿ ಅದನ್ನು ಬಿಸಾಕ್ಬೇಕು. ಸೋಸಿ ಬಿಸಾಕಿದ್ಕೆ ಉತ್ತುತ್ತಿ ಹಣ್ಣು ಒಣದ್ರಾಕ್ಷಿ ಬಾದಾಮಿ ಬೀಜ ಕೆಂಪುಕಲ್ಲು ಸಕ್ಕರೆ ಇಷ್ಟು ಕುಟ್ಟಿಬಿಟ್ಟು 3 ಉಂಡೆ ಮಾಡ್ಕೋಬೇಕು. ಒಂದು ಉಂಡೆ ಹಾಕಿ ಕಲ್ಸ್ಕೊಂಡು ಕುಡಿಯೋಕೆ ಕೊಡಬೇಕು. ಅರ್ಧ ಉಂಡೆ ಕುಡ್ದಾದ್ಮೇಲೆ ತಿನ್ನಬೇಕು. ತಿರುಗಿ ದಿನ ಅಂಜೆ ಮಾಡಿ ಕುಡಿದ್ರೆ 3-5 ದಿವಸಕ್ಕೆ ಮೇಲಾಗ್ತೈತೆ ಬ್ಲಡ್ ಆಫ್ ಪೈಲ್ಸು. ಮೊಳಕೆ ಇದ್ದರೆ 8-12 ದಿವಸಕ್ಕೆ ಕರ್ಗೋಗ್ತೈತೆ. ಜಾಂಡಿಸ್ಗೆ ಉಗ್ನಿ ಬಳ್ಳಿ ಎಲೆ ಸಣ್ಣ ಹೆಬ್ಬೆಟ್ಟಾಗಲ್ಲ ಇರೋವು ಆಗಲೇ ತೋರಿಸಿದ್ದೀನಿ ಉಗ್ನಿ ಬಳ್ಳಿ ಹೆಂಜಿರ್ತೈತೆ ಅಂತೇಳಿ. ಒಂದು 6 ಎಲೆ, 1 ಏಲಕ್ಕಿ, 1 ಚೂರು ಬೆಲ್ಲ 3 ರುಬ್ಬಿಟ್ಟು ಬೆಳಗ್ಗೆ ಸಾಯಂಕಾಲ ಕೊಡಬೇಕು. 3 ದಿನ ಕೊಟ್ಟರೆ ಜಾಂಡಿಸ್ ಮೇಲಾಗ್ತೈತೆ ನೋಡಿ. ಈಗ ನಮಗೆ ಗೊತ್ತಿರ್ತಕ್ಕಂಥ ಸುಮಾರು ಕಾಯಿಲೆಗಳಿಗೆ ನಾವು ಔಷಧಿಗಳನ್ನೆಲ್ಲ ಹೇಳಿ ಮಾಡಿ ತೋರಿಸಿದ್ದೀವಿ. ಅನುಭೋಗ ಇದ್ದರೆ ಮಾಡ್ಕೋಬೇಕು, ಅನುಭೋಗ ಇದ್ದಿದ್ದು ತನ್ನಷ್ಟೇ ತಾನೇ ಯಾರೋ ಮಾಡ್ಕೊಂಡು ತೊಂದರೆ ಸಿಕ್ಕಾಕ್ಯಬೇಡ್ರಿ. ಯಾರಿಗಾದರೂ ನಾವು ಈ ಚರ್ಮ ರೋಗ ಹಾವು ಕಡ್ದಿದ್ದು ಕೈಕಾಲು ಊದ್ಕೊಂಡಿರೋ ಮೇಲ್ ಮಾಡ್ಕೋಬೇಕು ಅಂತಂದರೆ ನಮ್ಮ ಹತ್ರ ಬಂದರೆ ನಾವೇ ಉಚಿತವಾಗಿ ಈ ಔಷಧಿ ಏನೇನು ಸಿಗ್ತಾವೋ ಪ್ರತಿಯೊಂದೆಲ್ಲ ನಮ್ಮ ತಾತನ ಕಾಲದಿಂದ ಉಚಿತವಾಗಿ ಕೊಡ್ತಾ ಇದ್ದೀವಿ, ನಿಮಗೂ ಕೊಡ್ತೀವಿ. ಆಯಲ್ ಮಾಡೋದಕ್ಕೊಂದು ತಾಂತೀವಿ ಅಷ್ಟೇ. ಯಾರಾದರೂ ಸಂಪರ್ಕ ಪಟ್ಟು ಮೇಲ್ ಮಾಡ್ಕೋಬೇಕು ಅನ್ನಂಗಿದ್ರೆ ನಮ್ಮ ಹೆಸರು ಚಿಕ್ಕಣ್ಣ ಅಂತೇಳಿ ಸಣ್ಣ ಚಿಕ್ಕಣ್ಣ ಅಂತ ಕರೀತಾರೆ. ನಮ್ಮ ಮೊಬೈಲ್ ನಂಬರು 9164138298. ನಮ್ಮ ಅಡ್ರೆಸ್ಸು ಕೊಟ್ಟಗೆರೆ ತಾಲೂಕು ತುಮಕೂರು ಡಿಸ್ಟಿಕ್ಕು ಒಳನಳ್ಳಿ ಹೋಬಳಿ ಹೊನ್ನಾರ್ನಳ್ಳಿ ಮಜರೆಯ ಗ್ರಾಮ ರಾಜಂಪಳ್ಳಿ ಅಂತೇಳಿ ಕರೀತಾರೆ. ಈ ಗೊರಳಿ ಲಕ್ಷ್ಮೀ ದೇವಸ್ಥಾನದಿಂದ 3 ಕಿಲೋಮೀಟರ್ ಆಗ್ತೈತೆ ನಮ್ಮೂರು. ಒಳನಳ್ಳಿ ಕಡೆ ಇಂಟ ಗೌರಿಬಿದ್ದೂರು ಕಡೆ ಇಂಟ ಬಂದರೆ 5 ಕಿಲೋಮೀಟರ್ ಆಗ್ತೈತೆ. ಇಷ್ಟು ದೂರ ಒಬ್ಬ ಪಾರಂಪರಿಕ ವೈದ್ಯರು ನಾಟಿ ವೈದ್ಯರನ್ನ ಬಂದು ಪರಿಚಯ ಮಾಡ್ತಾ ಇರ್ತಕ್ಕಂಥದ್ದಕ್ಕೆ ಆಯಸ್ ಟಿ ವಿ ಅವ್ರಿಗೆ ನಮ್ಮ ಧನ್ಯವಾದ ವಂದನೆಗಳು. Watch our latest videos.